ಸಿದ್ದರಾಮನ ಕ್ಷೇತ್ರದಲ್ಲಿ ಪ್ರತಿದಿನ ಈ ಒಂದು ಲಸಿಕೆ ರಾಜಕಾರಣ ಅಥವಾ ಏನಿದು ಲಸಿಕೆ ದಂಧೆ ಅಂತ ಹೇಳಬಹುದು ಅದರದ್ದು ಪ್ರತಿಯೊಂದು ವಿಷಯ ನಿಮಗೆ ಹೊರಡ ಬರ್ತಾ ಇದೆ ನಾವು ಕೆಲವು ದಿನಗಳ ಹಿಂದೆ ಯಾವ ರೀತಿ ಒಂದು ತಿಪ್ಪಸಂದ್ರದ ಓಂ ಶಕ್ತಿ ಕಲ್ಯಾಣ ಮಂಟಪದಲ್ಲಿ ಯಾವ ರೀತಿ ಒಂದು ಲಸಿಕೆ ಒಂದು ದಂಧೆ ಏನು ಮಾಡ ಕೋಟ ಹೊರಟಿದ್ರು ನಮ್ಮ ಶಾಸಕ ರಘು ಅವರು ಇವತ್ತು ಅದರ ಒಂದು ಏನಂತಾರೆ ಈ ಅವರ ಬಾಮೈದೆ ಏನಿದ್ದಾರೆ ದಯಾನಂದ ಅವರು ಉಪ ಮಹಾಪೌರ ಏನಾಗಿದ್ರು ಎಕ್ಸ್ ಮಹಾ ಎಕ್ಸ್ ಡೆಪ್ಯೂಟಿ ಮೇಯರ್ ಅವರು ಇವತ್ತು ಇಲ್ಲಿಯ ಡಾಕ್ಟರ್ ಮೇಲೆ ಹಲ್ಲೆ ಮಾಡಕ್ಕೆ ಹೋಗಿದ್ದಾರೆ ಇಲ್ಲಿ ಒಂದು ಮೆಡಿಕಲ್ ಸ್ಟಾಫ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅವರ ಒಂದು ಫೋನ್ ಅನ್ನು ಡಾಕ್ಟರ್ ಫೋನ್ ಅನ್ನು ಕಿತ್ತುಕೊಂಡು ಒಡೆದಾಕಿ ಒಂದು ಅವಮಾನ ಮಾಡಿದ್ದಾರೆ ಸೊ ಈ ಮಟ್ಟಕ್ಕೆ ಇವತ್ತು ಲಸಿಕೆ ರಾಜಕಾರಣ ನಮ್ಮ ಸಿವಿ ರಾಮನಗರದಾಗಿದೆ ಇಲ್ಲೇನಾಗಿದೆ ಒಂದು ಗೂಂಡಾಗಿರಿ ಇವತ್ತು ಲಸಿಕೆಯಲ್ಲಿ ನಡೀತಾ ಇದೆ ಆ ಗೂಂಡಾಗಿರಿಯ ಮಹಾಪಾತ್ರರು ಯಾರು ಅಂದ್ರೆ ಇದೇ ದಯಾನಂದ ಮತ್ತೆ ಶಾಸಕ ರಘು ಅವರು ಏನು ಲಸಿಕೆ ರಾಜಕಾರಣ ನಡೀತಾ ಇದೆ ಇದನ್ನ ನಿಲ್ಲಿಸಬೇಕು ನಾವು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಏನಿದ್ದೀರಾ ಮುಖ್ಯಮಂತ್ರಿಗಳೇ ನಿಮಗೆ ಏನಾದರೂ ಡಾಕ್ಟರ್ಗಳ ಮೇಲೆ ಇವತ್ತು ಫ್ರಂಟ್ ಲೈನ್ ವರ್ಕರ್ಸ್ ಮೇಲೆ ಒಂದಿಷ್ಟಾದರೂ ಕಾಳಜಿ ನಿಮಗಿದ್ರೆ ಅವರ ಒಂದು ಹಿತನ ಅವರ ಒಂದು ರಕ್ಷಣೆ ನಿಮ್ಮ ಕೈಯಲ್ಲಿದೆ ಈ ರೀತಿ ನೀವು ಅವಮಾನ ಮಾಡೋದಾಗಿರಲಿ ಹಲ್ಲೆ ಮಾಡೋದಾಗಿರಲಿ ಮಾಡ್ತಾ ಇದ್ರೆ ಯಾವ ಡಾಕ್ಟರ್ಗಳು ಇವತ್ತು ಮುಂದೆ ಬರೋದಿಲ್ಲ ಕೆಲಸ ಮಾಡೋದಕ್ಕೆ ದೊಡ್ಡ ದೊಡ್ಡ ಮಾತುಗಳನ್ನ ನೀವು ಹೇಳ್ತೀರಾ ಇವತ್ತು ಫ್ರಂಟ್ ಲೈನ್ ವರ್ಕರ್ಸ್ ಎಲ್ಲ ದೇಶ ಕಾಯೋ ಸೈನಿಕರಿಗೆಲ್ಲ ಹೋಲಿಸ್ತೀರಾ ಆದರೆ ಈ ಥರ ಅವಮಾನಗಳನ್ನ ನಿಮ್ಮ ಸ್ಥಳೀಯ ಶಾಸಕರುಗಳು ಅವರ ಒಂದು ಸಂಬಂಧಿಗಳು ಇವತ್ತು ಮಾಡ್ತಾರಂದ್ರೆ ನೀವು ಹೇಗೆ ಇವತ್ತು ಸುಮ್ಮನೆ ಇದ್ದೀರಾ ಮೊದಲು ನೀವು ಇವರ ವಿರುದ್ಧ ಒಂದು ಆಕ್ಷನ್ ಅನ್ನು ತಗೊಳ್ಳಿ ಶಾಸಕ ರಘು ಅವರು ಸಿ ವಿ ರಾಮನಗರ ಕ್ಷೇತ್ರದ ಶಾಸಕರು ಮತ್ತೆ ಅವರ ಒಂದು ಬಾಮೈದ ಏನಿದ್ದಾರೆ ದಯಾನಂದರು ಅವರಿಬ್ಬರು ವಿರುದ್ಧ ನೀವೊಂದು ಕಟ್ಟುನಿಟ್ಟಾದ ಕ್ರಮ ತಗೋಬೇಕು ನಾಳೆ ಬೆಳಿಗ್ಗೆ ಆಮ್ ಆದ್ಮಿ ಪಾರ್ಟಿ ವತಿಯಿಂದ ನಾವೆಲ್ಲರೂ ಒಂದು ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಡೋದಕ್ಕೆ ನಾವೆಲ್ಲರೂ ಮುಂದಾಗಿದ್ದೀವಿ ಒಂದು ಕಟ್ಟುನಿಟ್ಟಾದ ಕ್ರಮ ಇವರ ವಿರುದ್ಧ ಆಗಲೇಬೇಕು ಒಂದು ಕೆಜಿ ಜೀನಿ ಕುಡಿಯೋದ್ರಲ್ಲಿ ಬಿಪಿ ಶುಗರ್ ಕಂಟ್ರೋಲಿಗೆ ಬರುತ್ತೆ ಮಿಲೆಟ್ ಹೆಲ್ತ್ ಮಿಕ್ಸ್ ನಿಮ್ಮ ಸಮೀಪದ ಅಂಗಡಿಗಳಲ್ಲಿ ಲಭ್ಯ